ಹೆಂಗೆ ನಡೀತಿದೆ ಸರ್ ಪ್ರಚಾರ? ಪ್ರಚಾರ ಚೆನ್ನಾಗಿ ನಡೀತಾ ಇದೆ. ಯಾವತ್ತೂ ಕೂಡ ಜನತಾದಳ ಪಕ್ಷ ಹಾಗೂ ಬಿಜೆಪಿ ಪಕ್ಷ ರೈತರ ಪರವಾಗಿದ್ದು ಜನರಿಗೆಲ್ಲ ಗೊತ್ತಿದೆ. ಈ ಭಾಗದಿಂದ ಚುನಾಯಿತರಾಗಿಯೂ ಕೂಡ ನಮ್ಮ ಪಕ್ಷದಿಂದ ಜನತಾದಳ ಪಕ್ಷದಿಂದ ಆರಿಸಿ ಬಂದಿದ್ದಾರೆ. ಹಿಂದೆ ಕುಮಾರಸ್ವಾಮಿಯವರು ದೇವೇಗೌಡರು ಮಾಡಿದಂಥ ನೀರಾವರಿ ಯೋಜನೆಗಳ ಬಗ್ಗೆ ಜನ ನಿಜವಾಗಲೂ ಮೆಚ್ಚುಗೆಯನ್ನು ಕೊಟ್ಟು ಇವತ್ತು ಅವರ ಕುಟುಂಬದವರೇ ಆದಂಥ ನಿಖಿಲ್ ಯಂಗ್ಸ್ಟರ್ ಇದ್ದಾರೆ, ಭಾಳಷ್ಟು ಕೆಲಸಗಳನ್ನು ಮಾಡ್ತಾರೆ. ಕ್ರಿಯಾಶಾಲಿಯಾಗಿ ಯಾವತ್ತೂ ಕೂಡ ಕೆಲಸದಲ್ಲಿ ಪಾದಯಾತ್ರೆ ಮಾಡೋ ಮುಖಾಂತರ ಆಗಿರ್ಬೋದು ಜನರ ಕಷ್ಟಗಳನ್ನು ಅವ್ರದ್ದು, ಯಾಕಂದರೆ ರಾಜಕಾರಣಿ ಮನೆತನದಿಂದ ಬರೋದರಿಂದ ರಾಜಕಾರಣಿ ಅಂದಮೇಲೆ ತಮಗೆ ಗೊತ್ತಿದೆ ತಮ್ಮ ಅಮೂಲ್ಯವಾದ ಸಮಯವನ್ನು ಯಾವತ್ತೂ ಕೂಡ ಕೊಡಬೇಕಾಗ್ತದೆ. ಇವತ್ತು ಅವರಿಗೆ ಫಿಲಿಮ್ ಹೀರೋ ಇದ್ದರೂ ಕೂಡ ಆ ಫಿಲಿಮನ್ನು ಕೂಡ ಇವತ್ತು ಎಲ್ಲ ಆ್ಯಕ್ಟಿಂಗ್ಗಳನ್ನು ಕೂಡ ತ್ಯಾಗ ಮಾಡಿ ಆ ಲೈನ್ ಅವ್ರ ಇಂಟ್ರೆಸ್ಟ್ ಲೈನ್ ಕೂಡ ಇವತ್ತು ಬಿಟ್ಟು ಇವತ್ತು ಜನರ ಸೇವೆ ಮಾಡಬೇಕು. ನಮ್ಮ ಕುಟುಂಬದವರು ಯಾವತ್ತೂ ಕೂಡ ಜನತಾದಳದವರು ಯಾವತ್ತೂ ಕೂಡ ರೈತರ ಪರವಾಗಿ ಬಡವರ ಪರವಾಗಿ ಹಲವಾರು ನೀರಾವರಿ ಯೋಜನೆಗಳು ಏನು ಮಾಡ್ಕೊತ ಬಂದಿದ್ದಾರೆ. ಕೇವಲ ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಈಗ ನಾವು ಬಂದಿದ್ದು ಉತ್ತರ ಕರ್ನಾಟಕ, ನಾವು ಕಲಬುರಗಿ ಜಿಲ್ಲೆಯ ನಾನು ಜನತಾದಳ ಅಧ್ಯಕ್ಷ, ಇವರು ಶಿವಕುಮಾರ್ ಪಾಟೀಲ್ ಅಂತ ಬಿ ಜೆ ಪಿಯ ಇವ್ರ ಬ್ರದರ್ ಎಮ್ ಎಲ್ ಎ ಅವರು ನಮ್ಮ ಸೇಡಂ ಮತಕ್ಷೇತ್ರದಿಂದ. ನಾನು ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದೆ. ರೈತರ ಪರವಾಗಿ ಸಾಲ ಮನ್ನಾ ಮಾಡಿದ್ದು ಯಾರಾದರೂ ಯಾವುದೇ ಪಕ್ಷದಲ್ಲಿ ಅಥವಾ ಯಾರಾದರೂ ಬಡವರ ಕಣ್ಣೀರು ವರ್ಷದ ಯಾವುದಾದ್ರೂ ಪಕ್ಷ ಇದೆ ಅಂದರೆ ಅದು ಜನತಾದಳ ಪಕ್ಷ ಅಂತೇಳಿ ಅದು ಎಲ್ಲರಿಗೂ ಗೊತ್ತಿದೆ. ಕಳೆದ ಚುನಾವಣೆ ಅದೇನೋ ಒಂದು ಗ್ಯಾರಂಟಿ ಮುಖಾಂತರ ಜನರು ಮೋಸ ಹೋಗಿದ್ದರು ಅಷ್ಟೇ. ಇಲ್ಲಿ ಕುಮಾರಣ್ಣನವರಿಗೆ ಗೆಲ್ಲಿಸಿದ್ದಾರೆ ಅಂದಮೇಲೆ ಈ ಕುಮಾರಣ್ಣನವರು ಇಲ್ಲಿನ ಒಂದು ಜನರ ಆಶೀರ್ವಾದ ಪಡೆದು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದಾರೆ. ಇವತ್ತು ಅದೇ ರೀತಿಯಾಗಿ ತಾವು ನೋಡಿದಿರಿ ಎಂ ಪಿ ಚುನಾವಣೆಯಲ್ಲಿ ಮಂಜುನಾಥ್ ಸರ್ ಅವರಿಗೆ ಆ ಥರ ಆಶೀರ್ವಾದ ಇಲ್ಲಿನ ಜನತೆ ಕೊಟ್ಟಿದ್ದಾರೆ. ಇದೆಲ್ಲ ಮನವನ್ನು ಜನರಿಗೆಲ್ಲ ಅರಿವಿದೆ. ಇವತ್ತಿನ ದಿನ ತಮ್ಮ ಮಾಧ್ಯಮದವರು ಎಲ್ಲ ತೋರಿಸ್ತಾ ಇರ್ತೀರಿ ಎಲ್ಲರಿಗೂ, ಜನರು ಯಾರು ಒಳ್ಳೆಯವರು ಯಾರು ಕೆಟ್ಟವರು, ಈಗ ಅವರು ಯಾವ ಪಕ್ಷದಿಂದ ಯಾರು ಜಂಪ್ ಆಗಿದ್ದಾರೆ, ಅವರನ್ನ ಟಿಕೆಟ್ ಕೊಡೋಕ್ಕೆ ಎರಡೂ ಪಕ್ಷ ರಾಜಿ ಆದರೂ ಕೂಡ ಪಕ್ಷ ಒಂದು ಕಡೆ ಲಾಭ ಕಡೆ ಮುಖ ಮಾಡಿ ಇವತ್ತು ಪಕ್ಷ ಬಿಟ್ಟು ಬೇರೆ ಪಕ್ಷದಿಂದ ನಿಲ್ತಾ ಇದ್ದಾರೆ. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ರೈತರ ವಿರೋಧ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಭಾಗದಲ್ಲಿ ಒಂದು ದೊಡ್ಡ ಕಾರ್ಖಾನೆ ಓಪನ್ ಆಗ್ತಾ ಇದೆ. ಯಾವುದಪ್ಪ ಅಂತಂದರೆ ಅದು ಕಬ್ಬಿನ ಕಾರ್ಖಾನೆ. ಆ ಕಾರ್ಖಾನೆಗೂ ಕೂಡ ಇವತ್ತು ಅವರು ಕಾಂಗ್ರೆಸ್ದ ಒಬ್ಬ ಲೀಡ್ರು ಮಂತ್ರಿ ಅವ್ರ ಕಾರ್ಖಾನೆ ನಡಿಬೇಕಂತೇಳಿ ಇವತ್ತು ಆ ಕಾರ್ಖಾನೆ ಮುಚ್ಚಿದ್ದಾರೆ. ಅದಕ್ಕೆ ಸ್ಟೇ ಗೌರ್ಮೆಂಟಿಂದ ಇದು ಕೋರ್ಟಿಂದ ಆರ್ಡರ್ ಬಂದಿದೆ ಓಪನ್ ಮಾಡೋಂತಂದ್ರೆ ಕೂಡ ಅಲ್ಲಿ ರೈತರಿಗೆ ಇವತ್ತು ಕಷ್ಟ ಆಗ್ತಾಯಿದೆ. ಕಬ್ಬು ಬೆಳೀತಾ ಇದ್ದಾರೆ, ಕಬ್ಬು ಹಾಕಬೇಕಪ್ಪ ಅಂತಂದರೆ ಆ ಹತ್ತಿರದಲ್ಲಿರೋ ರೈತರಿಗೆ ಇವತ್ತು ಅನ್ಯಾಯ ಮಾಡಿದೆ. ಯಾವತ್ತೂ ಕೂಡ ರೈತರ ವಿರೋಧಿ ಯಾರಾದರೂ ಇದ್ದಾರೆ ಅಂದರೆ ದೇಶದಲ್ಲಿ ಇದು ಕಾಂಗ್ರೆಸ್ ಪಕ್ಷ ಸತತವಾಗಿ. ಅದಕ್ಕೆ ಇಲ್ಲಿ ಸಿ ಪಿ ಯೋಗೇಶ್ವರ ಅವರ ವರ್ಚಸ್ಸು ಕೂಡ ಏನು ಕಮ್ಮಿ ಇಲ್ಲ ನೋಡಿ. ಬೈ ಎಲೆಕ್ಷನು ಮತ್ತು ಅವರು ಕೂಡ ಇಲ್ಲಿ ಸುಮಾರು ಸಲ ಕಂಟೆಸ್ಟ್ ಮಾಡಿದ್ದಾರೆ. ಎರಡು ಸಲ ಅವರು ಸೋತಿದ್ದಾರೆ ಅಂತ ಸ್ವಲ್ಪ ಅನುಕಂಪದ ಆಧಾರ ಇರ್ಬೋದು. ಆದರೆ ಜನ ಇವತ್ತು ದೇಶದ ಕಡೆ ಮುಖ ಮಾಡಬೇಕು. ಇವತ್ತು ನರೇಂದ್ರ ಮೋದಿಯವರು, ಇವತ್ತು ದೇವೇಗೌಡರು ಪ್ರಧಾನಮಂತ್ರಿ ಆದಂಥ ವ್ಯಕ್ತಿಗಳು ಅವ್ರು ಯಾವ ಥರ ಕೆಲಸ ಮಾಡಿದ್ದಾರೆ ಜನರಿಗಾಗಿ, ಏನೆಲ್ಲ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಜನ ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಓಕೆ, ಕಾಂಗ್ರೆಸ್ನ ಗ್ಯಾರಂಟಿಗಳೇನಾದರೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮುಳುವಾಗುತ್ತಾ? ಸಾಧ್ಯನೇ ಇಲ್ಲ. ಗ್ಯಾರಂಟಿ ನೋಡ್ತಾ ಇದ್ದೀರಲ್ಲ, ಮೂರು ನಾಲ್ಕು ತಿಂಗಳ ಗಂಟಲೆ ಇವತ್ತು ಗ್ಯಾರಂಟಿ ಬರ್ತಾ ಇಲ್ಲ ಜನರಿಗೆ. ಗ್ಯಾರಂಟಿ ಪರಿಸ್ಥಿತಿ ಪೂರಾ ವಾರಂಟಿನೂ ಅಲ್ಲ, ಗ್ಯಾರಂಟಿನೂ ಅಲ್ಲ, ಮುಗಿದೋಗಿದ ಕತೆ ಅದು. ಅದಕ್ಕಾಗಿ ಇವತ್ತು ಗ್ಯಾರಂಟಿದ ಕಡೆಯೇ ಇವತ್ತು ಪೂರಾ ಸಂಪೂರ್ಣವಾಗಿ ರಾಜ್ಯ ಹದಿಗೆಟ್ಟೋಗಿದೆ. ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ಮಟ್ಟಿಗೆ ತಂದಿದೆ ಅಂದರೆ ನಾವು ಎಲ್ಲೋ ಶ್ರೀಲಂಕನ್ ಎಕಾನಮಿಗೆ ಇವತ್ತು ಕನ್ಸಿಡರ್ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯಕ್ಕೆ. ಇನ್ನೇನಾದರೂ ಮೂರು ವರ್ಷ ಇದೇ ಥರ ಇವರು ಸತತವಾಗಿ ಹೋದರೆ ಸಂಪೂರ್ಣ ಕರ್ನಾಟಕ ರಾಜ್ಯ ಮಾರಾಟಗಿಡೋಂಥ ಪರಿಸ್ಥಿತಿ, ಸಾಲದಲ್ಲಿ ಮುಳುಸೋಳೋಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡುತ್ತೆ, ಅದು ಮಾಡ್ತಾನೆ ಇದೆ. ಎಲ್ಲ ಡಿಪಾರ್ಟ್ಮೆಂಟ್ದವರು ಸ್ವತಃ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾ ಇದ್ದಾರೆ. ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು ಮೇಡಮ್ ಅವರೇ, ಈಗ ಆಗಿರ್ತಕ್ಕಂಥ ಹಗರಣಗಳು ನೀವೆಲ್ಲ ನೋಡ್ಕೊಂಡು ಬಂದಿದ್ದೀರಿ. ಈಗ ಗ್ಯಾರಂಟಿ ಘೋಷಣೆಗಳು ಎಲ್ಲ ಅರ್ಧಂಬರ್ಧ ಕೊಟ್ಟು ಎಲ್ಲ ಗ್ಯಾರಂಟಿಗಳನ್ನ ನಾವು ಪೂರ್ತಿ ಪ್ರಮಾಣದಲ್ಲಿ ನಿರ್ವಹಿಸಿದ್ವಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಗೊತ್ತಿರುವಂಗೆ ಈಗ ನೋಡ್ಬೋದು ಎಷ್ಟೊಂದು ಹಗರಣಗಳು ಆಗಿದ್ವು. ಈಗ ವಾಲ್ಮೀಕಿ ಹಗರಣ, ಎಸ್ ಸಿ ಪಿ ಟಿ ಎಸ್ ಪಿ ಹಣಗಳನ್ನು ಸರ್ಕಾರ ಯಾವುದೋ ಎಲೆಕ್ಷನ್ಗೋ ಮತ್ತೊಂದಕ್ಕೋ ಬಳಸ್ಕೊಂಡು ಮಂತ್ರಿಗಳು ರಾಜೀನಾಮೆ ಕೊಡುವಂಥದ್ದು, ಸ್ವತಃ ಮುಖ್ಯಮಂತ್ರಿಗಳೇ ಈಗ ಒಂದು ಇದರಲ್ಲಿದ್ದಾರೆ. ಈಗ ಅತಂತ್ರ ಸ್ಥಿತಿಯಲ್ಲಿ ಅವರಿದ್ದಾರೆ. ಈಗ ಮೂಡ ಹಗರಣದಲ್ಲಿ ಅವ್ರಿಗೆ ಈಗ ಸಮನ್ಸ್ ಬಂದಿದೆ, ಅವರು ಲೋಕಾಯುಕ್ತ ಸಮನ್ಸ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಎಲ್ಲರನ್ನೂ ಈಗೇನಂತ ಕೇಳ್ಕೊಂಡು ಬಂದರು, ಹಿಂದೆ ಎಲ್ಲ ಆಗಿರ್ತಕ್ಕಂಥ ಘಟನೆಗಳು ನೋಡ್ಕೊಂಡು ಬಂದರೆ ಹಿಂದಿನ ಎಲ್ಲ ಲೀಡರ್ಗಳಿಗೆ ಯಾವುದಾದ್ರೂ ಒಂದು ಚುಕ್ಕೆ ಬಂದಾಗ ಅವರಿಗೆ ರಾಜೀನಾಮೆ ಕೊಡಬೇಕಂತ ಇದೇ ನಾಯಕರು ಹೇಳ್ತಾ ಇದ್ದರು. ಅದಕ್ಕೆ ಇವರಿಗೂ ಗೊತ್ತಾಗಬೇಕಲ್ಲ, ಬೇರೆಯವರಿಗೆ ಒಂದು ನಮಗೊಂದು ಅಂತೇಳಿ ತಾವು ರಾಜೀನಾಮೆ ಕೊಟ್ಟು ಮತ್ತು ಈ ಪ್ರಕರಣದಿಂದ ಹೊರಬಂದು ಮತ್ತೆ ಮುಖ್ಯಮಂತ್ರಿ ಆಗಲಿ, ಅವರು ಅವ್ರಿಗೆ ಯಾರು ಬೇಡ ಅಂತಿದ್ದಾರೆ.
ಇವತ್ತು ನೋಡ್ಬೋದು ಕಾಂಗ್ರೆಸ್ಸಿನ ಒಂದು ದುರಾಡಳಿತ ಹೇಗಿದೆ ಅಂದರೆ, ಒಂದು ದೇಶದ ಬಗ್ಗೆ ಒಳ್ಳೆ ಮಾತಾಡೋದಿಲ್ಲ, ಯಾವುದೇ ನಮ್ಮ ಸೈನಿಕರ ಬಗ್ಗೆ ಆಗಿರಲಿ, ದೇಶದ ಗಡಿ ಬಗ್ಗೆ ಆಗಿರಲಿ, ದೇಶದ ಯಾವುದೇ ಒಂದು ವಿಚಾರ ತಗೊಳ್ಳ್ರಿ, ದೇಶವನ್ನು ಅತಂತ್ರ ಮಾಡುವ ಸ್ಥಿತಿಯಲ್ಲಿದ್ದಾರೆ ಇವತ್ತು ಕಾಂಗ್ರೆಸ್ನವರು. ಅವರಿಗೆ ಯಾವುದೇ ಒಂದು ಐಡಿಯಾಲಜಿ ಇಲ್ಲ. ಅಂಥ ಐಡಿಯಾಲಜಿ ಇಟ್ಕೊಂಡು ಬಂದಿರತಕ್ಕಂಥ ರಾಹುಲ್ ಗಾಂಧಿ ಅವರು, ಅವ್ರು ಯಾವ್ದು ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ಥರದ ವ್ಯಕ್ತಿಗಳನ್ನ ನಾವು ಮುಂದೆ ತಂದರೆ ನಮ್ಮ ದೇಶವನ್ನು ದಿವಾಳಿ ಮಾಡುವ ಅಂತ ಹೊಂಟಿದ್ದಾರೆ ಇವರೆಲ್ಲ. ಅದಕ್ಕಾಗಿ ಎಲ್ಲ ಮತದಾರರು ಎಚ್ಚೆತ್ತಿದ್ದಾರೆ. ಇವತ್ತು ಎಲ್ಲರಿಗೂ ಗೊತ್ತಿದೆ, ಇವತ್ತು ಯೋಗೇಶ್ವರ ಅವರು ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾರೆ ಅಂದರೆ ಅವ್ರ ಹಿಂದೆ ಹೋಗೋರೆಲ್ಲ ಎಲ್ಲ ಕುರಿಗಳೆಲ್ಲ ಜನ ಇಲ್ಲಿ. ಜನರಿಗೂ ಗೊತ್ತಿದೆ ದೇಶ ಯಾವ ಕಡೆ ಹೋಗಬೇಕಾಗಿದೆ ಅಂತ. ಅದಕ್ಕಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬಹಳ ಅಂತರದಿಂದ ಇವತ್ತು ಇಲ್ಲಿ ಗೆಲುವು ಸಾಧಿಸ್ತಾರೆ ಎಂಬ ನಂಬಿಕೆ ನಮಗೆಲ್ಲ ಇದೆ. ನಾವು ಈ ಕ್ಷೇತ್ರದಲ್ಲಿ ಎಲ್ಲ ಓಡಾಡ್ತಾ ಇದ್ದೀವಿ, ಈ ಭಾಗದಲ್ಲಿ ಎಲ್ಲರನ್ನ ತಿಳ್ಕೊತಾ ಇದ್ದೀವಿ ನಾವು. ಅದಕ್ಕಾಗಿ ಗೆದ್ದೇ ಗೆಲ್ತಾರೆ. ಎಷ್ಟು ಮತಗಳ ಅಂತರದಿಂದ ಗೆಲ್ಬಹುದು? ಸುಮಾರು 20,000 ಮತಗಳ ಅಂತರದಿಂದ ಗೆಲ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಎಷ್ಟು ಮತಗಳ ಅಂತರದಿಂದ? ಖಂಡಿತವಾಗಿ 25,000 to 30,000 ಮತಗಳ ಅಂತರದಿಂದ ಗೆಲ್ತಾರೆ. ಕ್ರಿಯಾಶಾಲಿ ವ್ಯಕ್ತಿಯಾಗಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ದಯಮಾಡಿ ಅವಕಾಶ ಕೊಡಬೇಕು. ಇಂಥ ಯುವಕರಿಗೆ ಅವಕಾಶ ಕೊಟ್ಟರೆ ಅವರು ಎಲ್ಲ ರೀತಿಯಿಂದ ರಾಜಕೀಯ ಕುಟುಂಬದಲ್ಲಿ ಬಂದಿರೋದ್ರಿಂದ ಅನೇಕ ಬಡವರ ರೈತರ ಕೆಲಸಗಳನ್ನು ಆಗಕ್ಕೆ ಈ ಮತಕ್ಷೇತ್ರಕ್ಕೆ ನಿಜವಾಗಲೂ ಕುಮಾರಣ್ಣನವರೇ ಕ್ಷೇತ್ರ ಇದು. ಅದಕ್ಕೆ ಅವರು ಆಶೀರ್ವಾದ ಮಾಡಿ ಅವ್ರಿಗೆ ಗೆಲ್ಲಿಸಿದ್ದಾರೆ. ಅದೇ ಥರ ಇನ್ನೂ ಹೆಚ್ಚಿನ ಮತಗಳಿಂದ ನಿಖಿಲ್ ಕುಮಾರಸ್ವಾಮಿ ಅಣ್ಣವರಿಗೂ ಕೂಡ ಗೆಲ್ಲಿಸ್ಬೇಕಂತೇಳಿ ನಾನು ಎಲ್ಲ ಜನತೆಗೆ ಪ್ರಾರ್ಥನೆ ಮಾಡ್ತೀನಿ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್.